पास आईपीएस परीक्षे बरियलु काकी अरबी हाकिकोंडु बरुवेनेंदरे मण्णिन मगनंते रैतर उडुपु धरिसिकोंडु बंदिरुवेल्ल इदेनप्पा समाचार नावु निजवागलु मण्णिन मक्कळल्लो इन्नना कोटि विद्येगिंत मेटि विद्ये मेलेंदु गादे मातिदे रैतने राष्ट्र संपत्तेंदु ಕಾಕಿ ಕಾದಿ ಕಾವಿಗಳಲ್ಲದೆ ಸಂತ ಶರಣರು ಜ್ಞಾನಿಗಳು ಕೂಡ ನುಡಿದಿದ್ದಾರೆ ಈ ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಅಂದಾಗ ಈ ಒಕ್ಕಲಿಗನ ಮೇಲೆಂದು ಈ ವೇಷ ಧರಿಸಿಕೊಂಡು ಈ ಲಕ್ಷ್ಮಿ ಪೂಜೆಗಾಗಿ ಓಡೋಡಿ ಬಂದೆ ನನ್ನ ಸಂತೋಷ ಸಹೋದರ ಸಂತೋಷ ಇಲ್ಲಿಲ್ಲ ಈ ನುಡಿ ಕೇಳಿ ಆ ರೈತರ ಗಂಡನೆ ಬಿಟ್ಟಿಯೇ ಬಿಟ್ಟು ಹೋಯಿತು ಮೊದಲು ಆ ತಾಯಿ ಆಶೀರ್ವಾದ ತೆಗೆದುಕೋ ಆಯ್ತಾನ ಆ ತಾಯಿ ಆಶೀರ್ವಾದ ಜೊತೆಗೆ ನಿಮ್ಮ ಆಶೀರ್ವಾದವೂ ಮುಖ್ಯವಿದೆ ನೀವು ಆಶೀರ್ವಾದ ಮಾಡಿ ಮತ್ತೆ ಸಹೋದರ ಎತ್ತೇಳು ಈ ನಮಗೆ ಜನ್ಮ ನೀಡಿದ ಭಾರತಾಂಬೆಯು ರೌಡಿಗಳ ಹೊರತೆಯಿಂದ ನಿರಾಶೆಯಿಂದ ನಿಟ್ಟುಸಿರು ಬಿಟ್ಟು ಅನ್ಯಾಯ ಎಂಬ ಸರಪಳಿಯಿಂದ ಕಟ್ಟಿಸಿಕೊಂಡು ಸದಾ ನರಳುತ್ತಿದ್ದಾಳೆ ಮುಂದೊಂದು ದಿನ ನಿನ್ನ ನ್ಯಾಯ ಎಂಬ ಕಡ್ಗದಿಂದ ಆ ಸರಪಳಿಯನ್ನು ಕತ್ತರಿಸಿ ಹಾಕಿ ಆ ನನ್ನ ತಾಯಿಗೆ ಪುನರ್ಜನ್ಮ ನೀಡು ಅಂದಾಗ ಮಾತ್ರ ನೀನು ನನ್ನ ಸಹೋದರನಾಗಿ ಹುಟ್ಟಿದ್ದಕ್ಕೂ ಸಾರ್ಥಕ ಇದೇ ನನ್ನ ಬಲವಾದ ಆಶೀರ್ವಾದ ಹೌದಪ್ಪ ಮಂಜುನ ರೈತ ಬೆಳೆದ ಮಾಲೆಲ್ಲ ಕಳ್ಳ ಕದಿವರ ಪಾಲಾಗಿ ಹೋಯಿತು ರೈತ ಬೆಳೆದ ಮಾಲೆಲ್ಲ ತಮ್ಮ ವಶಕ್ಕೆ ಮಾಡಿಕೊಂಡು ಪ್ರಕ್ಕ ಬೊಕ್ಕಸರ ಅಧಿಕಾರ ಚಲಾಯಿಸ್ತಾ ಇದ್ದಾರಪ್ಪ ಅಂತವರಿಗೆಲ್ಲ ನೀ ತಕ್ಕ ಬುದ್ಧಿ ಕಲಿಸಿ ನಿನ್ನ ದೊಡ್ಡ ಅಧಿಕಾರಿ ಆಗಬೇಕು ಅಂತ ಹೇಳಿ ಆಯ್ತು ಅತ್ತಿಗೆ ಆಯ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಒಬ್ಬ ಪೊಲೀಸ್ ಅಧಿಕಾರಿ ಆದ್ರೆ ಕಂಡ ಹೆಂಡದಿಂದ ಕಂಡವರಿಗೆ ಕೈ ಮಾಡಿ ಕಂಡತನದಿಂದ ಪುಂಡದಿಂದ ನೋಡಿದವನ ರೂಂಡಾಣೆ ತಗಿದ್ದೇನೆ ಶ್ರೀಮಂತಿಗೆ ಸರ್ಪದಿಂದ ಬರವರನ್ನುವ ತೋಳುವ ರೌಡಿಗಳಿಗೆ ನನ್ನ ನಾಗಸರ್ಪವಾಗಿ ಹಣದ ಬಲದಿಂದ ಧರ್ಮದ ಜ್ಯೋತಿ ಆರಿಸಿ ಅರಸನೆಂದು ಬೆನ್ನತ್ತಿದ ಗುಂಡಿಗೆ ನಾಯಮನಾಗಿ ಎತ್ತ ತಾಯಿಯ ಕತ್ತು ಕೊಯ್ಯಲು ಅಂತ ತಾಯಿ ಗಂಡರಿಗೆ ನನ್ನ ಕೊಂಡ ಪರಶುರಾಮನಾಗಿ ಸತ್ಯವೆಂಬ ಕೀರ್ತಿ ಶಿಖರದ ಮೇಲೆ ಮಮತೆ ಎಂಬ ಹಣತೆಯ ನೆಟ್ಟು ಮಮಕಾರವೆಂಬ ಎಣ್ಣೆ ಹಾಕಿ ಶ್ರದ್ಧೆ ಎಂಬ ಬತ್ತಿ ಹೊತ್ತಿಸಿ ನಿಮ್ಮ ಹೆಸರು ತರದಿದ್ರೆ ನನ್ನ ಹೆಸರು ಕಲಿಯುಗದ ಭೀಮನೆ ಅಲ್ಲ ಇದು ನಿಮ್ಮ ಪಾಲುದಾರಿ ಸಹೋದರ ಈ ನಿನ್ನ ನೇರ ನುಡಿ ಆ ಶ್ರೀ ಅಖಂಡೇಶ್ವರ ಪಾದ ಮುಟ್ಟಬೇಕಾದರೆ ಕಚ್ಚಿ ಕೈ ಬಾಯಿ ಈ ಮೂರು ನಿನ್ನ ಇಚ್ಛೆಯಲ್ಲಿರಬೇಕು ಕಾಡನ್ನೆ ಕತ್ತು ನಾರನ್ನೆ ನಾಶ ಮಾಡಲು ಹೊರಟಿರುವ ಆ ಕಾಡುಗಳ ವೀರಪ್ಪನನ್ನು ಕಂದ ಕನ್ನಡದ ಕರ್ನಾಟಕದ ಗಂಡುಗಳಿ ಜ್ಯೋತಿ ಪ್ರಕಾಶ್ ಬಿರ್ಚಿ ಹಾಗೂ ತಮಿಳುನಾಡಿನ ಕೆ ವಿಜಯಕುಮಾರ್ ಅಂತೆ ದಕ್ಷ ಆಡಳಿತ ಅಧಿಕಾರಿಯಾಗಿ ಶಕ್ತಿಶಾಲಿಯಾಗಿ ಬಾಳು ಆಯ್ತಣ್ಣ ಇದಕ್ಕೆಲ್ಲ ನಿನ್ನ ಆಶೀರ್ವಾದವಿದ್ರೆ ಈ ನಾಡಿನ ದುಷ್ಟರ ಹಣೆ ಬರವನ್ನೇ ಬದಲಾಯಿಸ್ತೇನೆ ಸಹೋದರ ಕಾಕಿ ಅಂದ್ರೆ ಕಾನೂನನ್ನೇ ಪಾಲಿಸು ಎಂದರ್ಥ ಲಂಚದಾಶೆಗಾಗಿ ಅದೆಷ್ಟೋ ಜನರು ತಮ್ಮ ಕರ್ತವ್ಯವನ್ನು ಕಳೆದುಕೊಂಡು ತಮ್ಮ ಕರ್ತವ್ಯಕ್ಕೆ ಮಸಿ ಬಳಿದು ಲೋಕಾಯುಕ್ತರ ಬಳಿಗೆ ಬಿದ್ದು ನಾಶವಾಗಿ ಹೋಗಿದ್ದಾರೆ ಅವರಂತೆ ನೀನಾಗದೆ ಕರ್ನಾಟಕದ ಹೆಮ್ಮೆಯ ಪುತ್ರ ಡಿ ಕೆ ರವಿ ರವಿಡಿ ಚೆನ್ನಣ್ಣವರಂತೆ ಒಬ್ಬ ದಕ್ಷ ಆಡಳಿತ ಅಧಿಕಾರಿಯಾಗಿ ಕೀರ್ತಿಶಾಲಿಯಾಗ ಬಾಳು ಏನಿನ ಅಣ್ಣನ ಆಸೆ ಆಯ್ತಣ್ಣ ಅಡಿಗಡಿಗೂ ಈ ನಿನ್ನ ನುಡಿ ಪಾಲಿಸಿ ದೃಢ ಸರ್ಕಾರದ ಸೇವಕನಾಗಿ ನಿಮ್ಮ ಹೆಸರು ತತ್ತಿನಿ ಅಖಂಡೇಶ್ವರ ನಾಡಿಗೂ ಸಾಕ್ಷಿ ಇದೇ ಸಮಾರಂಭದಲ್ಲಿ ನಾವೆಲ್ಲರೂ ಕೂಡಿ ಬಂದು ತುಂಬಾ